ಕಾಯಿಲೆ ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ ಅದು ಕಡಿಮೆ ಆಗೋವರೆಗೂ ಅನುಭವಿಸೋ ಕಷ್ಟ ಅಷ್ಟಿಷ್ಟಲ್ಲ. ಅದರಲ್ಲೂ ನೆಗಡಿ ಕೆಮ್ಮು ಶೀತ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಈಗಿನ ವೆದರ್ಗಂತೂ ಎಂಥವ್ರಿಗಾದ್ರೂ ನೆಗಡಿ ಕೆಮ್ಮು ಬಂದೇ ಬರುತ್ತೆ. ಈ ಸಣ್ಣ ಪುಟ್ಟ ವೈರಲ್ ಸಮಸ್ಯೆಗಳಿಗೆ ಡಾಕ್ಟರ್ ಹತ್ರ ಆಗಾಗ ಓಡ್ ಹೋಗೋ ಬದಲು ಇನ್ಸ್ಟೆಂಟ್ ಆಗಿ ಈ ಕಷಾಯವನ್ನ ಮಾಡಿ. 1 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ, 1 ಚಮಚ ಕಾಳ್ಮೆಣಸು, 1 ಏಲಕ್ಕಿ ಇವೆಲ್ಲವನ್ನ ಸ್ವಲ್ಪ ಹುರಿದು ತರಿತರಿಯಾಗಿ ಪುಡಿ ಮಾಡಿ. ಈ ಪುಡಿಯನ್ನ ನೀವು ತಿಂಗಳಾನುಗಟ್ಟಲೆ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಬಹುದು. ನೆಗಡಿ ಕೆಮ್ಮಿನಂತಹ ಸಮಸ್ಯೆಗಳು ಕಾಣಿಸಿಕೊಂಡಾಗ ಈ ಪುಡಿಯನ್ನ ಉಪಯೋಗಿಸಿ ಕಷಾಯ ತಯಾರಿಸಬಹುದು. ಅದಕ್ಕಾಗಿ ಒಂದು ಪಾತ್ರೆಗೆ ಅರ್ಧ ಲೋಟ ನೀರು ಹಾಕಿ 1 ಚಮಚ ಕಷಾಯದ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ, 1 ಚಮಚ ತುರಿದ ಶುಂಠಿ ಹಾಕಿ 1 ಚಮಚ ಬೆಲ್ಲ ಹಾಕಿ 5 ನಿಮಿಷ ಚೆನ್ನಾಗಿ ಕುದಿಸಿ. ಬಳಿಕ ಅರ್ಧ ಲೋಟ ಹಾಲು ಹಾಕಿ ಕುದಿಸಿ. ದಿನಕ್ಕೆ ಕನಿಷ್ಠ 3 ಬಾರಿ ಈ ಕಷಾಯ ಕುಡಿದ್ರೆ ಶೀತ ಕೆಮ್ಮು ಕಫ ಜ್ವರ ಈ ರೀತಿಯ ಸಮಸ್ಯೆಗಳು ಓಡಿ ಹೋಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದೇ ರೀತಿಯ ಇನ್ನಷ್ಟು ಹೆಲ್ತ್ ಟಿಪ್ಸ್ಗಾಗಿ ಡಾಕ್ಟರ್ ಬಾಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ.